ಹಾಯ್ ಎಲ್ರಿಗೂ ನಮಸ್ಕಾರ. ಅದಿತಿ ಫ್ಯಾಷನ್ ವರ್ಲ್ಡ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ರದರ್ FS101 ಕಂಪ್ಯೂಟರೈಸ್ಡ್ ಶೇವಿಂಗ್ ಮಿಷಿನ್ ಬಗ್ಗೆ ನಿಮಗೆ ಹೇಳ್ತೀನಿ. ಇದು ನನ್ನ ಹೊಸ ಶೇವಿಂಗ್ ಮಿಷಿನ್ನು. ನನಗೆ ಹಳತ್ರಲ್ಲಿ ತುಂಬ ಟೈಮ್ ಹಿಡಿತಾ ಇತ್ತು, ಅಂದರೆ ಸ್ಪೀಡ್ ಇರಲಿಲ್ಲ ನಾರ್ಮಲ್ ಮಿಷಿನಲ್ಲಿ. ಸೊ ಇದರಲ್ಲಿ ತುಂಬ ಫೀಚರ್ಸ್ ಇದೆ. ಸೊ ಇದಕ್ಕೋಸ್ಕರ ಇದನ್ನು ನಾನು ಪರ್ಚೇಸ್ ಮಾಡಿದೆ. ನೋಡಿ, ಇದು ಮಿಷನ್ನಿನ ಫುಲ್ ಮಿಷನ್ ಹೀಗೆ ಉಂಟು. ಇದು ಮಿಷನ್ ಯಾವ ಥರ ವರ್ಕ್ ಮಾಡುತ್ತೆ, ಅದರಲ್ಲಿ ಏನೆಲ್ಲ ಫೀಚರ್ಸ್ ಉಂಟು ಅದೆಲ್ಲ ನಾನು ನಿಮಗೆ ಹೇಳ್ತೇನೆ. ಫಸ್ಟ್ ಆಫ್ ಆಲ್, ಇದು ಮಿಷನ್ ಬಂದುಬಿಟ್ಟು ಫುಲ್ಲು ಕರೆಂಟ್ ಇದ್ದರೆ ಮಾತ್ರ ಇದು ಮಿಷನ್ ಯೂಸ್ ಮಾಡಲಿಕ್ಕೆ ಆಗ್ತದೆ, ಇಲ್ಲದಿದ್ದರೆ ಆಗೋದಿಲ್ಲ. ಇದು ಮಿಷನ್ನಲ್ಲಿ ನಿಮಗೆ ಇಲ್ಲಿ ಉಂಟಲ್ಲ, ಇಷ್ಟು 100 ಸ್ಟಿಚಸ್ ಆಪ್ಷನ್ ಉಂಟು ನಿಮಗೆ. ನೋಡಿ, ಇಲ್ಲಿ ಉಂಟಲ್ಲ, ಫಸ್ಟು ಸೆಕೆಂಡ್ ಬಂದುಬಿಟ್ಟು 010 00 ಮತ್ತು 01 ಇದೆಯಲ್ಲ, ಅದು ನಾರ್ಮಲ್ ಸ್ಟಿಚಿಗೆ. ನೆಕ್ಸ್ಟ್ ಇದೆಲ್ಲ ನಮಗೆ ಯಾವ ಥರ ಬೇಕು ನೋಡಿ ಮಾಡಲಿಕ್ಕೆ. 4 5 6 7 8 ಇದೆಲ್ಲ ಓವರ್ಲಾಕ್ ಮತ್ತು ಜಿಗ್ಜಾಗಿಗೋಸ್ಕರ ಇರುವಂಥದ್ದು 12ವರೆಗೂ. ನೆಕ್ಸ್ಟು ಬರೋದೆಲ್ಲ ನಮಗೆ ಯಾವ ಥರ ಪ್ಯಾಂಟಿಗೆ ಆಗ್ಬೋದು, ಡ್ರೆಸ್ಗೆ ಆಗ್ಬೋದು, ಆ ಥರ ನೋಡಿ ಕೆಲವೆಲ್ಲ ಡಿಸೈನ್ಸ್ ಇದೆ. ನೋಡಿ, ಈ ಥರ ಫ್ಲವರ್ಸ್ ಡಿಸೈನ್ಸ್ ಇದೆಲ್ಲ ಇದೆ. ಒಟ್ಟು 100 ಆಪ್ಷನ್ಸ್ ಇದೆ ನಿಮಗೆ ಸ್ಟಿಚಿಂಗ್ ಇದು, ಡಿಸೈನ್ಸ್ ಇದು ಕೆಳಗೆ ಬಂದುಬಿಟ್ಟು ಇದು ಲೇಟರ್ಸ್ ಡ್ರೆಸ್ ಮೇಲೆ ನಾವು ಈಗ ಎಂಬ್ರಾಯ್ಡ್ರಿ ಹಾಕ್ತೇವಲ್ಲ, ಅದೇ ಟೈಪಲ್ಲಿ ಲೇಟರ್ಸ್ ಥರ ನಾವು ಸ್ಟಿಚ್ ಮಾಡ್ಬೋದು. ಹೆಸರು ಇರ್ಬೋದು ಅಥವಾ ಲೆಟರ್ಸ್ ಇರ್ಬೋದು, ಈ ಥರ ನಾವು ಸ್ಟಿಚ್ ಮಾಡ್ಕೊಳ್ಬೋದು. ಮತ್ತು ಇಲ್ಲಿದೆಯಲ್ಲ, ಇದು ನಿಮಗೆ ಸೆಲೆಕ್ಟ್ ಮಾಡಲಿಕ್ಕೆ ಇರುವಂಥದ್ದು. ಫಸ್ಟಿಗೆ ನಾನು ಆನ್ ಮಾಡಿ ತೋರಿಸ್ತೇನೆ. ಆನ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ಪಾರ್ಟ್ಸ್ ಬಗ್ಗೆ ಹೇಳ್ತೇನೆ. ನೋಡಿ, ಇಲ್ಲಿ ನೀಡಲ್ ಬಾರ್ ಮತ್ತು ಫುಟ್ ಬಾರ್ ಎಲ್ಲ ಇಲ್ಲಿದೆ. ಇದು ಫುಟ್ ಇಲ್ಲಿದೆ, ಫುಟ್ ನೀಡಲ್ ಬಾರ್ ಇಲ್ಲಿದೆ. ಇದೆಲ್ಲ ಆಟೋಮೆಟಿಕ್. ಇದು ನೀಡಲ್ ಚೇಂಜ್ ಮಾಡಲಿಕ್ಕೆ ಇರುವಂಥದ್ದು. ಫುಟ್ ಚೇಂಜ್ ಮಾಡಲಿಕ್ಕೆ ಹಿಂದೆ ಒಂದು ಬ್ಲ್ಯಾಕ್ ಇದು ಉಂಟು, ಬಟನ್ ಉಂಟು. ನೋಡಿ, ಇಲ್ಲಿ ತೋರಿಸ್ತಾ ಇದೆ, ಇಲ್ಲಿ ಕಾಣ್ತದಲ್ಲ, ಇದು ಒತ್ತಿದರೆ ನಿಮಗೆ ಫುಟ್ ಆಟೋಮೆಟಿಕ್ ಓಪನ್ ಆಗುತ್ತೆ. ಮತ್ತು ನೀವು ಫುಟ್ ಇಟ್ಟು ಇದು ಪ್ರೆಷರ್ ಬಾರ್ ಪ್ರೆಸ್ ಮಾಡಿದರೆ ಅದು ಆಟೋಮೆಟಿಕ್ ಫುಟನ್ನು ತಾನೇ ತಗೊಳ್ತದೆ. ಒಟ್ಟು 6-7 ಫುಟ್ಸ್ ಇದರಲ್ಲಿ ಸಿಗುತ್ತೆ ನಿಮಗೆ. ಬೇರೆ ಬೇರೆ ಸ್ಟಿಚ್ಚಿಗೆ ಬೇರೆ ಬೇರೆ ಟೈಪು ಫುಟ್ ಹಾಕಿ ನಾವು ಮಾಡಬೇಕಾಗತ್ತೆ. ಅದು ಮಿಷನಲ್ಲೇ ಬರುತ್ತೆ. ಇಲ್ಲಿ ನೋಡಿ, ಇದೆಲ್ಲ ಇಂಟ್ರೊಡಕ್ಷನ್ ಕೊಟ್ಟಿದ್ದಾರೆ, ಯಾವ ಥರ ಎಲ್ಲ ನಾವು ಬಾಬಿನ್ಗೆ ಥ್ರೆಡ್ ಹಾಕಬೇಕು, ಮಿಷಿನ್ನಲ್ಲಿ ಇನ್ಸರ್ಟ್ ಮಾಡುವಾಗ ಯಾವ ಥರ ಮಾಡಬೇಕು. ಇದು ಹೋಲ್ ನಿಮಗೆ ಒಮ್ಮೆ ಮಿಷನ್ನಲ್ಲೇ ನಿಮಗೆ ನೋಡಿದರೆ ಸಹ ಗೊತ್ತಾಗ್ತದೆ. ಮತ್ತು ಅಂಗಡಿಯವರು ಸಹ ನಿಮಗೆ ಡೆಮೋ ಕೊಡ್ತಾರೆ. ಇದು ಬಂದುಬಿಟ್ಟು ನೀಡಲ್ ಇದು ಪ್ರೆಸ್ ಮಾಡಿದರೆ ಸಾಕು, ಮೇಲೆ ಕೆಳಗೆ ತಾನೇ ಮೂವ್ ಆಗ್ತದೆ. ಇದು ಬಂದುಬಿಟ್ಟು ಆನ್ ಬಟನ್, ಇದು ಮೇನ್ ಇದು ಬಟನ್. ಇದು ಆನ್ ಆದ ತಕ್ಷಣ ಮಿಷನ್ ಇದು ಸ್ಟಾರ್ಟ್ ಮಾಡಿದರೆ ನಿಮಗೆ ಸ್ಟಿಚಿಂಗ್ಸ್ ಇರ್ಬೋದು, ಜಿಗ್ಜಾಗ್ ಇರ್ಬೋದು, ಏನೇ ವರ್ಕ್ ಮಾಡಲಿಕ್ಕಿದ್ರೂ ಇದು ಆನ್ ಬಟನ್ ಮಿಷನಿದು. ಇದು ನಿಮಗೆ ಸ್ಟಿಚಸ್ ರಿವರ್ಸ್ ಹಾಕ್ಲಿಕ್ಕೆ ಇರುವಂಥದ್ದು. ಮತ್ತು ಇದು ಸ್ಪೀಡು ಲೋ ಮತ್ತು ಹೈ ಮಾಡಲಿಕ್ಕೆ ಇರುವಂಥದ್ದು. ಇದು ಲೋ, ಇದು ಮೀಡಿಯಮ್, ಇದು ಹೈ, ಈ ಥರ ಮಾಡಿ ಇಡಲಿಕ್ಕೆ. ಮತ್ತು ಇದು ಬಂದುಬಿಟ್ಟು ಉಂಟಲ್ಲ, ಇದು ಮಾಡಲಿಕ್ಕಿದ್ರೆ, ನೀವು ಸ್ಟಿಚಿಂಗ್ ಮಾಡಲಿಕ್ಕಿದ್ರೆ ಈ ಬಟನ್ ಪ್ರೆಸ್ ಮಾಡಬೇಕು. ಲೆಟರ್ಸ್ ಸ್ಟಿಚ್ ಮಾಡಲಿಕ್ಕಿದ್ರೆ ಈ ಬಟನ್ ಇಟ್ಟು ಆನ್ ಮಾಡಿ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟು ನೋಡಿ, ಇಲ್ಲಿ ಇದು ದಾರ ಬಾಬಿನ್ ಇದು ಸ್ಪೂಲ್ ಹಾಕುವಂಥದ್ದು, ಥ್ರೆಡ್ ಸ್ಪೂಲ್ ಹಾಕುವಂಥದ್ದು, ಒಂದು ಸ್ಪೂಲ್ ಪಿನ್ ಇಲ್ಲಿ ಉಂಟು. ಇದು ಬಾಬಿನ್ ಹಾಕುವಂಥದ್ದು. ಬಾಬಿನ್ ಇಲ್ಲಿ ಪ್ಲೇಸ್ ಮಾಡಿ ನಾವು ಈ ಥರ ಸೈಡಿಗೆ ನಾವು ಮೂವ್ ಮಾಡಿಬಿಟ್ಟು, ಮತ್ತು ಇದು ಆಟೋಮೆಟಿಕ್ ಅದು ಸ್ಟಾಪ್ ಆಗುತ್ತೆ, ಇಲ್ಲದಿದ್ದರೆ ನಾವೇ ಸ್ಟಾಪ್ ಮಾಡಬೇಕು. ಇದಕ್ಕೆ ತಾಗಿದ ತಕ್ಷಣ ಅದು ಫುಲ್ ಆಯಿತಾ ಅಂತ ಬಾಬಿನ್, ಆವಾಗ ನಾವು ನಿಲ್ಲಿಸಬೇಕಾಗುತ್ತೆ. ಅದು ಬಾಬಿನ್ಗೆ ಮತ್ತು ಯಾವ ಥರ ದಾರ ಹಾಕೋದು ಮತ್ತು ಮಿಷಿನ್ಗೆ ಯಾವ ಥರ ಹಾಕೋದು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ಮತ್ತು ಇಲ್ಲಿ ನಿಮಗೆ ಮೇಲೆ ಎಲ್ಲ ನಿಮಗೆ ಚಿತ್ರ ಕೊಟ್ಟಿರ್ತಾರೆ. ಇದು ನೋಡಿದ್ರೆ ಸಹ ನಿಮಗೆ ಗೊತ್ತಾಗ್ತದೆ ಯಾವ ಥರ ನಾವು
ದಾರವನ್ನು ಎಲ್ಲೆಲ್ಲಿ ಪಾಸ್ ಮಾಡಿ ಬಾಬಿನ್ಗೆ ತಗೊಳ್ಬೇಕು, ಮತ್ತು ಮಷಿನ್ಗೆ ಸಹ ಎಲ್ಲೆಲ್ಲಿ ಪಾಸ್ ಮಾಡಬೇಕು ಅನ್ನೋದನ್ನು ಇಲ್ಲಿ ಈ ಥರ ಅಲ್ಲಲ್ಲಿ ಡಿಸೈನ್ ಕೊಟ್ಟಿರ್ತಾರೆ. ಇಲ್ಲಿ ಏರೋ ಮಾರ್ಕ್ ಕೊಟ್ಟಿರ್ತಾರೆ, ನಂಬರ್ ವೈಸ್ 1 2 3 4 ಈ ಥರ ದಾರ ಎಲ್ಲೆಲ್ಲಿ ಪಾಸ್ ಆಗಬೇಕಂತ ನಂಬರ್ಸ್ ಕೊಡ್ತಾರೆ. ಅದರ ಬಗ್ಗೆ ಫುಲ್ ಡೀಟೇಲ್ ಇನ್ನೊಮ್ಮೆ ನಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಈಚೆ ಕಡೆ ಬಂದರೆ ಇದು ನಿಮ್ಮ ಆನ್ ಬಟನ್, ಇಲ್ಲಿ ಕೆಳಗೆ ಕಾಣ್ತಾ ಉಂಟಲ್ಲ ಅದು ಮಿಷನ್ನು ಈಗ ಆಫ್ ಉಂಟು, ಈಗ ಆನ್ ಮಾಡಿದೆ. ಅಲ್ಲಿ ಆನ್ ಮಾಡಿದ ತಕ್ಷಣ ಇಲ್ಲಿ ಲೈಟ್ ಆನ್ ಆಯಿತು. ಈ ಥರ ನಿಮಗೆ ನೈಟಲ್ಲಿ ಸ್ವಲ್ಪ ಸೂಜಿಯೆಲ್ಲ ನಮಗೆ ಹಾಕ್ಲಿಕ್ಕೆ ಕಷ್ಟ ಆಗ್ತದೆ, ಸ್ಟಿಚ್ ಮಾಡಲಿಕ್ಕೆ ನಾರ್ಮಲ್ ಮಿಷನಲ್ಲಿ ಕಷ್ಟ ಆಗ್ತದೆ. ಇಲ್ಲಿ ಲೈಟ್ ಉಂಟು, ನೀವು ಯಾವ ಟೈಮಲ್ಲಿ ಸಹ ನಿಮಗೆ ಸ್ಟಿಚ್ ಮಾಡಲಿಕ್ಕೆ ಇಲ್ಲಿ ನಿಮಗೆ ಬೆಳಕಿರ್ತದೆ, ಈಸಿಯಾಗಿ ನೀವು ಸ್ಟಿಚ್ ಮಾಡ್ಬೋದು. ಮತ್ತು ಇದಕ್ಕೆ ನಿಮಗೆ ಪೆಡಲ್ಲಿ ಬೇಕಂತ ಇಲ್ಲ, ಜಸ್ಟ್ ನೀವು ಆಪ್ಷನ್ ಇದರಲ್ಲಿ ಒತ್ತಾ ಹೋದರೆ ಇದರಲ್ಲಿ ಸ್ಟಿಚಿಂಗ್ ಮಾಡಿಕೊಂಡು ಹೋಗ್ಬೋದು. ಪೆಡಲಿನ ಅವಶ್ಯಕತೆ ಇರೋದಿಲ್ಲ. ಬೇಕಂದರೆ ನಮಗೆ ಎಕ್ಸ್ಟ್ರಾ ಪೆಡಲ್ ಸಹ ಕೊಟ್ಟಿರ್ತಾರೆ, ಆ ಪೆಡಲನ್ನು ಇಟ್ಕೊಂಡು ನಾವು ಸ್ಟಿಚಸ್ ಸಹ ಮಾಡ್ಕೋಬೋದು. ಪೆಡಲನ್ನು ಸಹ ಕನೆಕ್ಟ್ ಮಾಡಿಕೊಂಡು ಮಿಷನಿಗೆ ನಮಗೆ ಎಷ್ಟು ಸ್ಪೀಡ್, ಹೈ ಸ್ಪೀಡು, ಸ್ಲೋ ಸ್ಪೀಡು ಆ ಥರ ನೋಡಿ ಇದು ಪೆಡಲ್ ಈ ಥರ ಕೆಳಗೆ ಇಟ್ಟು ಹೀಗೆ ಪ್ರೆಸ್ ಮಾಡಿದರೆ ಆಯ್ತು. ನಮಗೆ ಎಷ್ಟು ಸ್ಪೀಡ್ ಬೇಕಲ್ಲ, ಸ್ವಲ್ಪ ಜಾಸ್ತಿ ಹೈ ಬೇಕಿದ್ದರೆ ಈ ಥರ ಜಾಸ್ತಿ ಪ್ರೆಸ್ ಮಾಡಲಿಕ್ಕೆ, ಲೋ ಬೇಕಿದ್ದರೆ ಲೈಟಾಗಿ ಪ್ರೆಸ್ ಮಾಡಲಿಕ್ಕೆ. ಇದು ಇದರಲ್ಲಿ ಕಾರಲ್ಲಿ ನಮಗೆ ಇದು ಬರ್ತದಲ್ಲ ಬ್ರೇಕ್, ಕ್ಲಚ್ ಆ ಟೈಪ್. ಇದು ನಾವು ಹೇಗೆ ಎಕ್ಸ್ಲೇಟ್ರ್ ಕೊಡ್ತೇವೆ, ಗಾಡಿ ಹೇಗೆ ಮೂವ್ ಆಗ್ತದೆ ಹಾಗೆ ಇದು ನಾವು ಎಷ್ಟು ಪ್ರೆಸ್ ಮಾಡ್ತೇವೆ ಆ ಟೈಪು ಮಷಿನ್ನು ಸ್ಪೀಡ್ ಜಾಸ್ತಿ ಆಗುತ್ತೆ. ಇನ್ನು ಇಲ್ಲಿ ನೀಡಲ್ ಬಾರಲ್ಲಿ ನಿಮಗೆ ನೀಡಲ್ ಆಟೋಮೆಟಿಕ್, ಅದೇ ನಿಮಗೆ ಇಲ್ಲಿ ನೀಡಲ್ ನಿಮಗೆ ಹಾಕಲಿಕ್ಕೆ ಕಷ್ಟ ಆದರೆ ಆಟೋಮೆಟಿಕ್ ಅದೇ ಥ್ರೆಡನ್ನು ಹಾಕಿಕೊಳ್ತದೆ. ಅದಕ್ಕೂ ಸಹ ಇಲ್ಲಿ ಮಷಿನ್ನಲ್ಲಿ ಆ ಆಪ್ಷನ್ ಉಂಟು ನೋಡಿ. ಇದು ಉಂಟಲ್ಲ, ಇದು ಹೀಗೆ ಕೆಳಗೆ ಮಾಡಿ ನೀಡಲ್ ಅದರೊಳಗೆ ಹಾಕಿದರೆ ಅದು ಆಟೋಮೆಟಿಕ್ ಹೀಗೆ ದಾರ ತಗೊಳ್ತದೆ. ಅದು ಇನ್ನೊಂದು ಸಾರಿ ವಿಡಿಯೋ ಮಾಡಿ ತೋರಿಸ್ತೇನೆ. ಜಸ್ಟ್ ನೀವು ಅದರೊಳಗೆ ಹೀಗೆ ದಾರ ಇಟ್ಟರೆ ಸಾಕು, ಅದೇ ತಗೊಳ್ತದೆ. ಇದು ನೀಡಲ್ಗಿರುವಂಥದ್ದು. ಇನ್ನು ನಾನು ಇದು ಹೇಳಿದೆ ಅಲ್ಲ, ಫುಟನ್ನು ಯಾವ ಥರ ರಿಮೂವ್ ಮಾಡೋದು, ತೆಗೆಯೋದು, ಇದು ಮಾಡೋದಂತ ಅದೇ ತೋರಿಸ್ತೇನೆ ನೋಡಿ. ಇದು ಈ ಥರ ಮೇಲೆ ಎತ್ತಿ ಹಿಂದೆ ಕಪ್ಪು ಬಟನ್ ಆಗ ತೋರಿಸಿದೆ ಅಲ್ಲ, ಆ ಕಪ್ಪು ಬಟನ್ ನೀವು ಜಸ್ಟ್ ಪ್ರೆಸ್ ಮಾಡಿದರೆ ನೋಡಿ ಇದು ಓಪನ್ ಆಯಿತು. ಈ ಥರ ಫೂಟ್ ಓಪನ್ ಆಗ್ತದೆ. ನಿಮಗೆ ಬೇರೆ ಫೂಟ್ಗಳು ಹಾಕ್ಕೋಬೇಕಿದ್ರೆ ಜಸ್ಟ್ ಅದರ ಕೆಳಗೆ ಹೀಗೆ ಇಟ್ಟು ಈ ನಾವು ಮೇಲೆ ಮಾಡ್ತೇವಲ್ಲ, ಇದು ಫೂಟನ್ನು ಮೇಲೆ ಮಾಡ್ತೇವಲ್ಲ ಆ ಒಂದು ಇದರಿಂದ ಕೆಳಗೆ ಮಾಡಿದರೆ ಆಯಿತು. ನೀವು ಮುಟ್ಟಬೇಕಂತಿಲ್ಲ, ಜಸ್ಟ್ ಅದೇ ಫಿಕ್ಸ್ ಆಗುತ್ತೆ ಕೆಳಗೆ ನೋಡಿ. ಇದು ಲಾಕ್ ಕೆಳಗೆ ಮಾಡ್ತಾಯಿದ್ದೇನೆ, ಇಲ್ಲಿ ಲಾಕ್ ಉಂಟಲ್ಲ ನೋಡಿ, ಆಟೋಮೆಟಿಕ್ ಅದೇ ತಗೊಳ್ತೀವಿ ನೋಡಿ. ಈ ಥರ ನೀವು ಫುಟ್ಗಳನ್ನ ಚೇಂಜ್ ಮಾಡ್ಕೋಬೋದು. ಒಂದು ದಾರ ಹಾಕೋದು ಗೊತ್ತಾಯಿತು. ಇನ್ನು ಬಾಬಿನ್, ಇದು ಫುಟ್ ಮೇಲೆ ಮಾಡಿಕೊಂಡು ಬಾಬಿನ್ ಇಲ್ಲಿ ಒಳಗೆ ಹಾಕಲಿಕ್ಕೆ ನೋಡಿ, ಇಲ್ಲಿ ಕಾಣ್ತದೆ ಒಳಗೆ, ಇದರೊಳಗೆ ಬಾಬಿನ್ ಒಳಗೆ ಹಾಕಬೇಕಿದ್ರೆ ಇದು ಸ್ಲೈಡ್ ಹೀಗೆ ಮಾಡಿದರೆ ಮೇಲೆ ಬರ್ತದೆ. ಮೇಲೆ ಬಂದಾಗ ಅದನ್ನು ಈ ಥರ ತೆಗೆದು ಇದರೊಳಗೆ ಬಾಬಿನ್ ಕಾಣ್ತಾ ಉಂಟು ನೋಡಿ. ಹೀಗೆ ಬಾಬಿನ್ ತಗೊಂಡು ನಾವು ಮತ್ತು ದಾರ ಹಾಕಿ ಇದಕ್ಕೆ ದಾರ ಹಾಕಿ ವೈಂಡ್ ಮಾಡಿ ಮತ್ತು ಇದರೊಳಗೆ ಇಡಲಿಕ್ಕೆ. ಬಾಬಿನ್ಗೆ ಹಾಕಿದ ಮೇಲೆ ಇದರೊಳಗೆ ದಾರವನ್ನು ಯಾವ ಥರ ಇನ್ಸರ್ಟ್ ಮಾಡಬೇಕು ಅನ್ನೋದು ಸಹ ನಿಮಗಿಲ್ಲಿ ನೋಡಿ, ಇಲ್ಲಿ ಚಿತ್ರ ಕೊಟ್ಟಿದ್ದಾರೆ. ಈ ಟೈಪ್ ಇದು ಆ್ಯಂಟಿ ಕ್ಲಾಕ್ ವೈಸ್ ತಗೋಬೇಕು ನಾವು. ದಾರ ತಗೊಂಡು ಇಲ್ಲಿಂದ ಪಾಸ್ ಮಾಡಿ ಹೀಗೆ ತಗೊಂಡು ಇಲ್ಲಿ ಇನ್ನೊಂದು ಬೆನಿಫಿಟ್ ಏನಂದರೆ ನಾವು ಥ್ರೆಡ್ ಕಟ್ಟರ್ ಯೂಸ್ ಮಾಡಬೇಕಂತಿಲ್ಲ. ಇಲ್ಲಿ 3-4 ಕಡೆ ಥ್ರೆಡ್ ಕಟ್ಟರ್ ಕೊಟ್ಟಿದ್ದಾರೆ. ಇಲ್ಲಿ ಬಾಬಿನ್ ಥ್ರೆಡ್ ಕಟ್ ಮಾಡಲಿಕ್ಕೆ, ಮತ್ತು ಇಲ್ಲಿ ಬಂದುಬಿಟ್ಟು ಬಾಬಿನ್ ವೈಂಡ್ ಮಾಡಿದ ತಕ್ಷಣ ಇಲ್ಲಿ ಸೈಡಿಗೆ ಬ್ಲೇಡ್ ಟೈಪ್ ಉಂಟು, ಅಲ್ಲಿ ನಾವು ಥ್ರೆಡ್ ಕಟ್ ಮಾಡ್ಕೊಳ್ಬೋದು. ಮತ್ತು ಇಲ್ಲಿ ನೋಡಿ ಹಿಂದ್ಗಡೆ ಇಲ್ಲಿ ಉಂಟಲ್ಲ, ಇದು ಥ್ರೆಡ್ ಕಟ್ಟರ್. ಇಲ್ಲಿರುವಂಥ ದಾರವನ್ನು ನಾವು ಕತ್ತರಿ ಅಥವಾ ಇದು ತಗೊಂಡು ಕಟ್ ಮಾಡಬೇಕಂತಿಲ್ಲ, ಜಸ್ಟ್ ಮೇಲೆವರೆಗೂ ತಗೊಂಡು ಹೀಗೆ ಕೇಳ್ಕೊಂಡ್ರೆ ಆಯಿತು, ಆಟೋಮೆಟಿಕ್ ಕಟ್ ಆಗುತ್ತೆ. ಇಲ್ಲಿ ಚಿತ್ರ ಕೊಟ್ಟಿದ್ದಾರೆ ಈ ಟೈಪು. ಇದು ಫುಲ್ಲು ಕಂಪ್ಯೂಟರೈಸ್ಡ್ ಮತ್ತು ಎಲೆಕ್ಟ್ರಿಕಲ್ ಆಗಿ ಇದರಿಂದ ಆಗಿರೋದ್ರಿಂದ ಇದಕ್ಕೆ ಕರೆಂಟಿನ ಅವಶ್ಯಕತೆ ತುಂಬ ಇದೆ. ಮತ್ತು ನಮಗೆ ಕರೆಂಟ್ ಇಲ್ಲದಿದ್ದರೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಇದು ಮೇನ್. ನೆಕ್ಸ್ಟ್ ಸ್ಪೀಡ್ ಸಹ ನಿಮಗೆ ನಾರ್ಮಲ್ ಮಿಷಿನ್ಗಿಂತ ಇಲ್ಲಿ ಸ್ಪೀಡ್ ಜಾಸ್ತಿ ಬರುತ್ತೆ. ನೀವು ಪೆಡಲ್ ಇಲ್ದೇ ಹೀಗೆ ಇಟ್ಟರೂ ಸಹ ನಿಮಗೆ ಸ್ಪೀಡ್ ಜಾಸ್ತಿ ಇರುತ್ತೆ.
ಇದು ಸಣ್ಣ ಡಿಸೈನ್ಸನ್ನು ಸ್ಲೀವ್ಗೆ ಅಥವಾ ನೆಕ್ಕಿಗೆ ಸಿಂಪಲ್ ಡಿಸೈನು ಹೀಗೆ ಮಾಡ್ಕೋಬೋದು. ಡಬಲ್ ಡಿಸೈನ್ ಬೇಕಿದ್ರೆ ಡಬಲ್ ನೀಡಲಿಟ್ಟು ನಾವು ಮಾಡಬೇಕಾಗುತ್ತೆ. ಇದು ನನ್ನ ಮಿಷನಿನ ಒಂದು ವಿಡಿಯೋ ನನಗೆ ತೋರಿಸುವಂತ ಮಾಡಿದ್ದೇನೆ. ಇಷ್ಟು ಮಿಷನ್ ಬಗ್ಗೆ ಡೀಟೇಲ್ಸ್ ನೋಡಿ. ಇಲ್ಲಿ ನಂಬರ್ ಚೇಂಜ್ ಮಾಡಲಿಕ್ಕೆ ಇದು 1, 11 ಯಾವುದುಂಟು ಡಿಸೈನು ಅದು ನಿಮಗೆ ಬರ್ತದೆ ನೋಡಿ. ಇದು ಬರ್ತದೆ ನಮಗೆ ಸ್ಟಿಚಿಂಗಿಗೆ 0 ಅಥವಾ 00 ಇಟ್ಟರೆ ಸಾಕು. ನೆಕ್ಸ್ಟು ಇದು ಯಾವುದು ಬೇಕು, ಜಿಗ್ಜಾಗಿಗೆ 6, 5 ಆ ಥರ ನಾವು ಇಟ್ಕೊಂಡು ಹೋಗ್ತೀವಿ. 5 ಇಲ್ಲಿ ಮೇಲೆ ಜೆ ಅಂತ ಉಂಟಲ್ಲ, ಇದು ಯಾವ ಫೂಟ್ ಇಸಬೇಕು, ಯಾವ ಫೂಟ್ ಇಡಬೇಕು, ಯಾವ ಸ್ಟಿಚ್ಚಿಗೆ ಕೆಲವು ಸ್ಟಿಚ್ಚಿಗೆ ಕೆಲವು ಫೂಟ್ ಬರುತ್ತೆ, ಅದು ಮೇಲೆ ತೋರಿಸ್ತದೆ. ಇಲ್ಲಿ ನೀವು ನಂಬರ್ ಹಾಕಿದ ತಕ್ಷಣ ಯಾವ ಫೂಟ್ ಇಡಬೇಕಂತ ಇಲ್ಲಿ ಮೆನ್ಷನ್ ಮಾಡುತ್ತೆ. ನಾವು ಅದೇ ಇಡಬೇಕು ನೋಡಿ. ಇದು ಚಿತ್ರ ಉಂಟಲ್ಲ ಯಾವ್ದು ಇಡಬೇಕಂತ. ನೆಕ್ಸ್ಟ್ ಪೊಸಿಷನ್ ಇಲ್ಲಿ ಹಾಕಿದ್ದಾರೆ. ಪೊಸಿಷನ್ನು ಇದು ಸ್ಟ್ರೇಟ್ ಥ್ರೆಡ್ ಇದೆ. ಸ್ಟ್ರೇಟ್ ಲೈನ್ ಎಷ್ಟು ಬೇಕು mm ಅಲ್ಲಿರುವಂಥದ್ದು ಇದು ಅಡ್ಡ, ಇದು ಜಿಗ್ಜಾಗ್ ಅಂದರೆ ಅರ್ಧ, ಇದು ಎಷ್ಟು ಬೇಕು mm. ನಾವು ನಾರ್ಮಲ್ ಸ್ಟಿಚಿಂಗಿಗೆ 3 ಮತ್ತು ಇದು 0 ಇರುತ್ತೆ ನಾರ್ಮಲ್ ಸ್ಟಿಚಿಂಗಿಗೆ. ಆಟೋಮೆಟಿಕ್ ಅದೇ 0 ಬರ್ತದೆ ನಾರ್ಮಲ್ ಸ್ಟಿಚಿಂಗಿಗೆ. ಮತ್ತು ಬೇರೆ ಬೇರೆ ಇದಕ್ಕೆ ನಾವು ಎಷ್ಟು ಬೇಕಲ್ಲ ಅದು ಆಪ್ಷನ್ ಇಲ್ಲಿ ಮಾಡ್ತಾ ಹೋದ್ರೆ ಆಯಿತು. ಇದು ಒಟ್ಟು 7 mm ನಿಮಗೆ ಇದು ಜಿಗ್ಜಾಗಿದು ಸಿಗುತ್ತೆ, ಅಂದರೆ ಅಡ್ಡ ಇದು ಬೀಳುವಂಥದ್ದು, ಸ್ಟಿಚ್ ಬೀಳುವಂಥದ್ದು. ಇದು ಸ್ಟ್ರೇಟ್ ಸ್ಟಿಚ್ ಇದು ಸ್ಟ್ರೇಟ್ ಸ್ಟಿಚ್ 5 ಆಪ್ಷನ್ ಉಂಟು ನಿಮಗೆ. ನಮಗೆ ಇಲ್ಲಂತೆ ಎಷ್ಟು ಬೇಕು ನೋಡಿ. ಸ್ಮಾಲ್ ಸ್ಟಿಚಸ್ ಬೇಕಿದ್ದರೆ 1, 2 ಹಾಗೆ ಇಡ್ಬೋದು. ಇಲ್ಲ ನಮಗೆ ಸ್ವಲ್ಪ ಲಾಂಗ್ ಸ್ಟಿಚ್ ಹೇಳಿದ್ರೆ 4, 5 ಈ ಥರ ನಾವು ಇಟ್ಕೊಳ್ಬೋದು. ಇದು ಮಷಿನ್ ಬಗ್ಗೆ ಅದು ವಿಡಿಯೋ ಮಾಡಿದರೆ ಇದು ಲೆಂತಿ ಆಗ್ತದೆ ಅಂತ ನಾನು ಶಾರ್ಟಾಗಿ ನಿಮಗೆ ಹೇಳ್ತಾ ಇದ್ದೇನೆ. ಅದು ಯಾವ ಥರ ಸ್ಟಿಚ್ಚು ಹೀಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಡಿಟೇಲಾಗಿ ಹೇಳ್ತೇನೆ ನೋಡಿ. ಇದು ಬಾಕ್ಸ್, ಇದರಲ್ಲಿ ನಮಗೆ ಅದರಲ್ಲಿ ಬರುವಂಥ ಇದೆಲ್ಲ ಕೊಡ್ತಾರೆ. ಅದರಲ್ಲಿ ಏನು ಮೆಟೀರಿಯಲ್ಸ್ ಉಂಟಲ್ಲ ಅದೆಲ್ಲ ಕೆಲವೆಲ್ಲ ಎಕ್ಸಸರೀಸ್ ಕೊಡ್ತಾರೆ ನಿಮಗೆ ನೋಡಿ. ಇದೆಲ್ಲ ಫ್ರೂಟ್ಸು ಮತ್ತು ಇದು ಇದಕ್ಕೆ ಹಾಕಲಿಕ್ಕೆ ಇರುವಂಥದ್ದು, ದಾರಕ್ಕೆ ಹಾಕುವಂಥ ಒಂದು ಸ್ಟಿಕ್ ಮತ್ತು ಥ್ರೆಡ್ ರಿಮೂವರ್ ಅದರಲ್ಲಿ ಕೆಲವೆಲ್ಲ ಇದರಲ್ಲಿ ಬರ್ತದೆ. ಇದಕ್ಕೆ ಬಾಬಿನಿ ಟೈಪ್ ಬರ್ತದೆ, ಪ್ಲಾಸ್ಟಿಕ್ ಟೈಪ್ ಈ ಟೈಪ್ ಬರ್ತದೆ ಬಾಬಿನಿ. ಮತ್ತು ದಾರ ಏನಿಲ್ಲ, ನಾರ್ಮಲ್ ನಾವು ಬೇರೆ ಮಿಷಿನ್ಗೆ ಯೂಸ್ ಮಾಡ್ತೀವಿ ಅದೇ ಥ್ರೆಡ್ ಇದಕ್ಕೆ ಯೂಸ್ ಮಾಡೋದು. ಇದು ಬೇರೆ ಎಲ್ಲ ಆಪ್ಷನ್ಸ್ ಮತ್ತು ಸ್ಟಿಚಸ್ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.